ಓಕೆ. ಲಾಸ್ಟ್ ಕ್ಲಾಸಲ್ಲಿ ಫಸ್ಟ್ ಕ್ಲಾಸಲ್ಲಿ ನಾನು ಇಂಟ್ರೊಡಕ್ಷನ್ ಕ್ಲಾಸ್ ತೊಗೊಂಡಿದ್ದೆ, ಸೆಕೆಂಡ್ ಕ್ಲಾಸ್ ಫಂಕ್ಷನಲ್ ಕೀಸು, ಥರ್ಡ್ ಕ್ಲಾಸ್ ನಮ್ಮದು ಇದು ಕೋಆರ್ಡಿನೇಟ್ ಸಿಸ್ಟಮ್ ಇತ್ತು, ಅಬ್ಸಲ್ಯೂಟ್ ಕೋಆರ್ಡಿನೇಟ್ ಸಿಸ್ಟಮ್. ಆ್ಯಂಡ್ ಇನ್ ಫೋರ್ತ್ ಕ್ಲಾಸ್ ರೆಕ್ಟ್ಯಾಂಗ್ಯುಲರ್ ಕೋಆರ್ಡಿನೇಟ್ ಸಿಸ್ಟಮ್, ಫಿಫ್ತ್ ಕ್ಲಾಸಲ್ಲಿ ಪೋಲಾರ್ ಕೋಆರ್ಡಿನೇಟ್ ಸಿಸ್ಟಮ್ ಇತ್ತು. ಓಕೆ, ಇವತ್ತು ಸಿಕ್ಸ್ತ್ ಕ್ಲಾಸು ಡ್ರಾಯಿಂಗ್ ಟೂಲ್ ಬಾರ್ಸ್ ನೋಡೋಣಂತೆ. ಓಕೆ, ಡ್ರಾಯಿಂಗ್ ಟೂಲ್ ಬಾರಲ್ಲಿ ಫಸ್ಟ್ ಕಮಾಂಡು ಲೈನ್ ಕಮಾಂಡ್ ಇದೆ. ಶಾರ್ಟ್ಕಟ್ ಕೀ ಫಾರ್ ಲೈನ್ ಇಸ್ ಎಲ್. ನೀವು ಎಲ್ ಅಂತ ಪ್ರೆಸ್ ಮಾಡಿದ್ರೆ ಲೈನ್ ಅಂತ ಬರುತ್ತೆ, ಜಸ್ಟ್ ಎಂಟರ್ ಮಾಡ್ಬೋದು. ಶಾರ್ಟ್ಕಟ್ ಕೀ ಶಾರ್ಟ್ಕಟ್ ಕೀ ಫಾರ್ ಲೈನ್ ಇಸ್ ಎಲ್. ಓಕೆ, ಇವಾಗ ಲೈನ್ ಸೆಲೆಕ್ಟ್ ಆದಮೇಲೆ ಸ್ಪೆಸಿಫೈ ಫಸ್ಟ್ ಪಾಯಿಂಟ್ ಅಂತ ಕೇಳ್ತಾ ಇದೆ. ಇವಾಗ ನೋಡಿ, ಇಲ್ಲೆಲ್ಲ ರೀಡಿಂಗ್ಸ್ ಇದೆ. ಇವಾಗ ಫಸ್ಟ್ ಪಾಯಿಂಟ್ ಇದೆ, ಇದು ರೀಡಿಂಗ್ಸು ಕಾಣಿಸ್ತಾ ಇದೆ, ಲೈಕ್ ಎಷ್ಟು ರೀಡಿಂಗ್ಸ್ ಕೊಡ್ತಾ ಇವಾಗ 100. ಸೊ ಈ ರೀಡಿಂಗ್ಸ್ ಎದ್ರಲ್ಲಿದೆ ಅಂತ ಯಾವ ರೀತಿ ಇದು ಮಾಡಬೇಕು, ಸೆಟ್ ಮಾಡ್ಕೋಬೇಕು. ಫಸ್ಟ್ ಯೂನಿಟ್ ಸೆಟಪ್ ಮಾಡ್ಕೋಬೇಕಲ್ಲ, ಅದಕ್ಕೆ. ಸೊ ಯೂನಿಟ್ ಸೆಟಪ್ ಮಾಡಬೇಕಾದ್ರೆ ನೀವು UN ಅಂತ ಟೈಪ್ ಮಾಡಿ, UN ಎಂಟರ್. ಶಾರ್ಟ್ಕಟ್ ಕೀ ಯೂನಿಟ್ ಸೆಟಪ್ಗೆ UN ಇದೆ. ನಾನು ಡೆಸಿಮಲ್ ಯೂಸ್ ಮಾಡ್ತಾ ಇದ್ದೀನಿ. ಡೆಸಿಮಲ್ ಪ್ರಿಸಿಷನ್ 0.200 ಸೆಂಟಿಮೀಟರ್. ಗೋ ಟು ಓಕೆ. ಓಕೆ ಓಕೆ, ಇವಾಗ ಲೈನ್ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇದು ಫಸ್ಟ್ ಪಾಯಿಂಟ್ ತೊಗೊಳ್ತಾ ಇದ್ದೀನಿ. ಸೊ ಅದೇನು ಕೇಳ್ತಾ ಇದೆ, ಸ್ಪೆಸಿಫೈ ನೆಕ್ಸ್ಟ್ ಪಾಯಿಂಟ್ ಆರ್, ಈ ರೀತಿ ಕೇಳ್ತಾ ಇದೆ. ಇವಾಗ ನಾನು 100 ಮೆನ್ಷನ್ ಮಾಡ್ತೀನಿ. ಇವಾಗ ನೋಡಿ, ನಮ್ಮ ಲೈನು ಕರೆಕ್ಟಾಗಿ ಸ್ಟ್ರೇಟಾಗಿ ಬಂದಿಲ್ಲ. ಸೊ ಅದಕ್ಕೆ ನೀವೇನು ಮಾಡಬೇಕು, ಆರ್ಥೋ ಮೋಡ್ ಆನ್ ಮಾಡಬೇಕು. F8 ಈಸ್ ದಿ ಶಾರ್ಟ್ಕಟ್ ಕೀ ಫಾರ್ ಆರ್ಥೋ ಮೋಡ್. ಆರ್ಥೋ ಮೋಡ್ ಆನ್ ಮಾಡಿದಾಗ ಏನಾಗುತ್ತೆ ನೋಡಿ, ಇವಾಗ ನಾನು ಒಂದು 100 ತೊಗೊಳ್ತೀನಿ, 100 ಸೆಂಟಿಮೀಟರ್. ಸ್ಟ್ರೇಟ್ ಲೈನ್ ಬಂತ, ಇದೇ ರೀತಿ ಸ್ಟ್ರೇಟ್ ಲೈನ್ ಬರುತ್ತೆ. ಓಕೆ, Avodha promise you a bright future. Learn now, pay after you land the job. Register now.